Z5 ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನು ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ. ಅದು ಸಂಪೂರ್ಣ ಉಚಿತವಾಗಿ. ಇವಾಗ ಅರ್ಥ ಆಯ್ತಾ? ಕರೆಂಟ್ ಹೋಗಿದ್ ಎರಡು ನಿಮಿಷದಲ್ಲಿ ಇಷ್ಟೆಲ್ಲ ಮಾಡಿದ್ರ ಇನ್ನೇನ್ ಮಾಡೋದು? ಭಾಗ್ಯನ್ ಜೀವನನ ನೀನು ಸರ್ವನಾಶ ಮಾಡೋದಿಕ್ ನೋಡಿದೆ, ಆದ್ರೆ ನಾವು ಅವಳ ಜೀವನ ಉಳಿಸಿದ್ವಿ. ತಪ್ಪಾಗ ಹೋಯ್ತು. ಈ ವಿಷಯನ ಯಾರಿಗೂ ಹೇಳ್ಬೇಡಿ, ನಿಮಗೆ ಪುಣ್ಯ ಬರುತ್ತೆ. ನಾವೇನು ಅಷ್ಟೊಂದು ಸಂಸ್ಕಾರ ಇಲ್ಲದೆ ಇರೋಂಥವ್ರಲ್ಲ. ಭಾಗ್ಯ ನಿಮ್ಮನ್ನ ಹೆತ್ತ ತಾಯಿ ತರ ಅನ್ಕೊಂಡಿದ್ದಾಳೆ. ನೀವಿಷ್ಟು ಮಾಡಿದ್ರು ನಿಮ್ ಮರ್ಯಾದೆ ಹೋಗ್ಬಾರ್ದು ಅಂತ ಕೇಳ್ಕೊಂಡ್ಲು. ನೀವೇ ಮುಂದೆ ನಿಂತು ಇದೆಲ್ಲ ಮಾಡಿದೀರಾ ಅಂತ ಅವಳಿಗೆ ಗೊತ್ತಿಲ್ಲ. ಗೊತ್ತಾದ್ರೆ ಅವಳು ಸಹಿಸ್ಕೊಳ್ಳಲ್ಲ. ಅದಕ್ಕೆ ನೀವೀಗ ಬದುಕೊಂಡಿದ್ದೀರಾ. ಇನ್ನೊಂದ್ಸಲ ಈ ತರ ಏನಾದ್ರೂ ಮಾಡಕ್ ನೋಡಿದ್ರೆ ನೀವು ಬೆಂಗಳೂರು ಸಿಟಿಯಲ್ಲಿ ಇಲ್ದಂಗೆ ಮಾಡ್ತೀನಿ. ಹುಷಾರಾಗಿರಿ. ನಿಮ್ಮ ತಾತನ ಕನಸು, ನನ್ನ ಆಸೆ ಎರಡೂ ನೆರವೇರ್ತಮ್ಮ. ನಿನ್ನ ಹೀಗ್ ನೋಡ್ತಾ ನಿಮ್ಮ ತಾತ ಎಲ್ಲಿದ್ರೂ ಸಂತೋಷ ಪಡ್ತಾನಮ್ಮ. ತಾತ ಸಹಾಯ ಮಾಡೋದು ನಿನ್ನ ಗುಣ, ಕರುಣೆ ಅನ್ನೋದು ನಿನ್ನ ರಕ್ತದಲ್ಲೇ ಇದೆ. ಒಂದು ವೇಳೆ ಕಷ್ಟದಲ್ಲಿರೋರ್ನ ನೋಡಿದ್ರೆ ಅವರಿಗೆ ಸ್ಪಂದಿಸೋದು ನಿನಗೆ ಅಭ್ಯಾಸ. ಆದರೆ ಭಾಗ್ಯ, ನಿನ್ನ ಬಗ್ಗೆ ನೀನು ಮರೆತು ಹೋಗ್ಬೇಡ ಅನ್ನೋ ನಿಮ್ಮ ತಾತನ ಮಾತನ್ನ ಯಾವತ್ತೂ ಮರಿಬೇಡ. ಮಿತ್ರ ನನ್ನ ಮೊಮ್ಮಗಳು ಚಿಕ್ಕ ಹುಡುಗಿ, ಆಟ ಮಾಡಿದ್ರೆ ತಿದ್ದಿ ಬುದ್ಧಿ ಹೇಳಿ, ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಇವಳನ್ನ ನಿಮ್ಮ ಮಗಳ ತರ ನೋಡ್ಕೊಳ್ಳಿ ಅಮ್ಮ. ಹೇಗಿದ್ಯಮ್ಮ ಅಂತ ಒಂದು ಮಾತು ಕೇಳಿ ಸಾಕು. ಇನ್ಮುಂದೆ ಭಾಗ್ಯ ನಮ್ಮನೆ ಮಗಳು.
ನೀವು ಇವಳ ಬಗ್ಗೆ ಚಿಂತೆ ಮಾಡಬೇಡಿ. ಇವಳಿಗಲ್ಲಿ ಯಾವ ಕೊರತೆನೂ ಅರ್ಥ ಆಗಿ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಹೌದು, ಭಾಗ್ಯಳಂತ ಅದೃಷ್ಟವಂತೇನ ಹೇಗೆ ನೋಡ್ಕೋಬೇಕು, ಹೇಗೆ ಕಣ್ಣಿನ ರೆಪ್ಪೆ ಥರ ಕಾಪಾಡ್ಕೋಬೇಕು ಅಂತ ನಮಗೆ ಗೊತ್ತಿದೆ. ನೀವು ನಿಶ್ಚಿಂತೆಯಿಂದ ಇರಿ. ನೀವಿಷ್ಟು ಹೇಳಿದ್ರಲ್ಲ ಸಾಕಪ್ಪ, ಸಾಕು. ಮಿತ್ರ ಹೊರಡಣ್ಣ, ನಡೀರಿ. ಭಾಗ್ಯ, ಮತ್ತೆ ಬಂದು ನನ್ನ ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಕ್ಕ. ನಿಮ್ಮ ಅಕ್ಕ ಹೇಳಿದ್ದೇನೆ ನಾನು ಹೇಳ್ತಿದ್ದೀನಿ, ಆದಷ್ಟು ಬೇಗ ಬಂದು ನಿಮ್ಮಿಬ್ಬರನ್ನು ನಿಮ್ಮ ಅಕ್ಕ ಕರ್ಕೊಂಡು ಬರ್ತಾಳೆ, ಸರಿನಾ? ಬಾವ ಹೇಳ್ತಿದಾರಂದ್ರೆ ಸರಿ. Z5 ಆಪ್ ಡೌನ್ಲೋಡ್ ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.